ಮಗದೊಮ್ಮೆ ನಮ್ಮ ಬ್ಲಾಗಲ್ಲಿ ಧನುಷ್ ಅವರು ಕಂಡಪಟ್ಟ ಫ್ಯಾನ್ಸ್ ಎಲ್ಲರು ಟೈಮ್ ಸರಿ ಇಲ್ಲದಾಗ ಗಾಳಿಪಟ ಕೈ ಕೊಟ್ಬಿಟ್ಟಿಗೆ ಓಲಿಯಾ ಧನುಷನ ಲೈಫ್ ಗಾಳಿಪಟದ ನೂಲು ಕಟ್ಟ ಇತ್ತು ನಿಜ ತೆಲಿಕೆ ಬರ್ತದೆ. ಹಾ ಚಿತ್ರಾಪುರ ಬೀಚಿಗೆ ಬೈದ ಬುಡ್ಲಾವತ್ತಿದ ಒಂಚು ತಿಂಗಳು ಕರಿಂಡು ಅವರೆಲ್ಲ ಬೀಚಿಗೆ ಬೈದಿದೆ ಸೊ ಇತ್ತೆ ಇಕ್ಕಲು ಬತ್ತ ಆತೆ ತೂನಾಗ ತೋಜ್ಜವು ಗಾಳಿಪಟ ಅನ್ನ ಹಾಕಿದ ಬಾಲ ಇದ್ರೂ ಧನುಷ್ ಅಲ್ಲ ಅವೇ ಧನುಷ್ ಅಲ್ಲ ಬನ್ನೋಡು ಇದು ಹಕ್ಕಿ ಎಲ್ಲ ಅದ್ರ ಹಾರ್ತಾ ಇತ್ತಲ್ಲ ಇದು ಗೋಲಿ ಅದ್ರ ಕೊಂಬ ಇತ್ತಲ್ಲ ಬಾಲ ಸೌಂದರ್ಯ ಪ್ರೇಮ ಧನುಷು ఆయన మనసు లేదు బుక్క బుక్క ఆవుండు పండ ఐఫోన్ తెతండ్ర వెళ్ళి ಆ ಧನುಷನ ಐಫೋನ್ಗೆ ಪೂರ ತೂಲೆ ಹಾಗೆ ಅಕ್ಕ ಅಂದಿಜ್ಜ ಅಕ್ಕ ಅಂದು ಮರ್ಲಿಗೆ ಮರ್ಲೆ ಅಪ್ಪ ವ್ಲಾಗ್ ಸೀರಿಯಸ್ಲಿ ವ್ಲಾಗ್ ಅಂತಂದೆಲ್ಲ ಹಾ ದಾದವನ್ಪ ಎಂಕಲ ಊರ್ದ ಅನುಷ್ನ ಊರ್ದ ಬೀಚಿಗೆ ಎಂಕೊಲ್ ಬರ್ತೀನಿ ಅಂಚೆ ಎಂಕೊಲ್ ರಡ್ ಕಾಲ್ ಬಂತೆ ಪಾಪ ಮ್ಯಾಚ್ ಇತ್ತನಲ್ಲ ಬಲ್ತೊಂದು ಬರ್ತೀರಿ ಬಿಸಿ ಇತ್ತನಲ್ಲ ಬರ್ತೀರಿಗೆ ಹಾ ಬೊಕ್ಕ ಬೇತೆ ಏತ್ 6 ಹಾಕ್ಯಾರ ಏತ್ 4 ಹಾಕ್ಯಾರ ಅವು ಹೆಂಚಿನ ಕೊರ್ಪಿನಿ ಮ್ಯಾನ್ ಆಫ್ ದ ಏತ್ ಜನಕ್ಕೆ 6 ಹಾಕಲಕ್ಕೆ ಹೆಲ್ಪ್ ಮಾಡ್ತಾರೆ ಬೌಲಿಂಗ್ ಬ್ಯಾಟಿಂಗ್ ಏನ ಬಾಲ್ ಪೇಜಿದ ಕೊರನ ಆಗ್ತದ ಲೈವ್ ಪ್ರೂಫ್ ಅನ್ಪುನೆ ಯಾಕಂದ್ರೆ ಕಾಲ್ ಇತ್ತು ಜಬನ್ನಕ್ಕೆ ಏನು ಜೋಜ ಬಾ ಕಾರ್ ಹಿಡಿತದ ಜಬ್ ಹಾ ಬಾಬಾ ತಾನದು ಗೊತ್ತ ಶಾಕ್ ಹಿಡಿದು ಬಿತ್ತು ಶಾಕ್ ಓ ಮೈ ಗಾಡ್ ಫುಲ್ ಎಕ್ಸೈಟ್ ಆಯ್ತು ಫುಲ್ಲು ಅನುಷ್ ಉಳ್ಳದು ಒಂದಿಲ್ಲ ಬೀಚಿದು ಒಂದಿಲ್ಲ ಏನೋ ವೇರು ಪುಟ್ಟ ಬಾಬಾ ಅವೇರು ಪಾಪನ ಫ್ರೆಂಡ್ಗೆ ತಮ್ಮ ಅಣ್ಣನೇ మీరే బాబనే బాబా మ్యూట్ అప్పుడు మ్యాచ్ಗೆ ಎಂಚ ಧನುಷ್ ನಿನ್ನ ಲೈಫ್ ಎಂಚಾಯ್ತು ನೀಕು ಓ ಪಿಕ್ಚರ್ ಇಷ್ಟ ಬನ್ನ ಆಯ್ನ ಲೈಫಲ್ಲಿ ಆಗ ಇಷ್ಟ ಎತ್ತಿನ ಪಿಕ್ಚರ್ಲ ಒಂಜೆಲ್ಲ ಕಾತನಿಗೆ
ಈರು ಕಮೆಂಟ್ರಿ ಕೊರ್ಪಾರಜಿ ಕಮೆಂಟ್ರಿ ಕೊರ್ಲಿ ಒಂದು ಕಪ್ಪು ಅಂಗಿ ಹಾಕಿದಂತ ಯಾವಾಗಲೂ ನೀರಿನ ಮೇಲೆ ತೇಲಾಡ್ತಾ ಇರುವಂತಹ ನೋಡಿ ಗಾಳಿಪಟ ಬಿಡ್ತಾ ಇದ್ದಾರೆ. ಗಾಳಿಪಟ ಬಲ್ಲಿ ಇಂಚ ಜತ್ತಿನ ತುಳುಟು ಬಂಚಿ ಬೈದು ಗಾಳಿಪಟ ಸ್ಪರ್ಧೆಗೆ ಆಹ್ವಾನಿಸಿದಾಗೆ ಏಕೈಕ ಸ್ಪರ್ಧಿ ಕುಲಶೇಖರದ ಕಿರಿಯ ಪುತ್ರ ರಾಮಚಂದ್ರ ಅವರ ಕಿರಿಯ ಪುತ್ರ. ಮೋಕೆದ ಮೆನ್ಷನ್ ಅವು ಗುರು ಮಾತ್ರ. ನಿಮಿಷ ಆಯ್ತಾ ಅದನಪ್ಪ ನನ್ನ ಜೋಕ್ಲೆಗ್ ಉಪದ್ರ ಬಂದ ದಾಲ ರಾಶಿ ಪಾಡ್ದು ಗುರ್ತು ಹುಡ್ಪ ಅಂಚ ಗಾಳಿ ಬಡ ಸುಂದರ ಇಚ್ ನಾಮಿಟಿ ಮೆಟ್ಟು ಒಂದು ಲೈನ್ ಹಾಕೊಂದು ಪುರ ಇಜಿನಲ್ಲ ಸತತ ಪ್ರಯತ್ನದಿಂದ ಲ್ಯಾಂಡಿಂಗ್. ಓಡುಂದೆ ಬೆಚ್ಚಡ್ ಲ್ಯಾಂಡ್ ಅಂತಿ ಅಕ್ಟೋಬರ್ದ ಮೆತ್ತಿಬೋದಿತ್ತಾರೆ ಮಾರ ಪಾಪ ಮೇನ್ ಹೀರೋ ನಾನು ನಿಕ್ಕಲ್ಲ ಪಾಡ್ಗ ಅನುಷ್ಣಾಲ ಧನುಷ್ಣಾಲ ಶೋಕಾಂತ್ ಇಡ್ಲಿ ಮನ್ಪ್ಲೆ ನುಂಬು ತಿಪ್ಪಿಡು ಅಂತ ಅಂತನದ ಖಾರ ಮನ್ಪುನೆ ಕಣ್ಣೀರಿದು ರಕ್ತ ಕಣ್ಣೀರು ಚಿತ್ರಾಪುರದ ಬೀಚ್ದ ಸುತ್ತು ಇಂಕಲ ಅಂಡ್ ಧನುಷನ ಗಾಳಿಪಟಲ ನೀರೇ ಆಯ್ತಾ